Hey guys, welcome back to Beyond Thoughts. ನಾನು ನಿಮ್ಮ ರಾಜ and ನಮ್ಮ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ಲಿಕ್ಕೆ ಹೋಗ್ತಾ ಇರೋದು DJI ನ Action 2 ಕ್ಯಾಮೆರಾವಿನ ಕಂಪ್ಲೀಟ್ ಇನ್ಫಾರ್ಮೇಷನ್ ಅನ್ನ 2 ವರ್ಷ ವೇಟ್ ಮಾಡಿದೀನಿ ಕ್ಯಾಮೆರಾ ತಗೊಳ್ಳೋಕೆ. ಓಕೆ ಗೈಸ್, ಈ ಒಂದು ವಿಡಿಯೋವನ್ನ 4 ಪಾರ್ಟ್ ಆಗಿ ಡಿವೈಡ್ ಮಾಡಿದೀವಿ. ಮೊದಲನೇದಾಗಿ ಈ ಬಾಕ್ಸ್ ಒಳಗೆ ಏನಿದೆ ಅನ್ನೋದನ್ನ ಅನ್ಬಾಕ್ಸಿಂಗ್ ಮಾಡಿ ಚೆಕ್ ಮಾಡೋಣ. ಎರಡನೇದಾಗಿ ಈ ಒಂದು ಕ್ಯಾಮೆರಾದಲ್ಲಿ ಏನೆಲ್ಲ ಫೀಚರ್ಸ್ ಇದೆ, ಏನೆಲ್ಲ ಸ್ಪೆಸಿಫಿಕೇಶನ್ಸ್ ಇದೆ, ಇದನ್ನ ಎಲ್ಲೆಲ್ಲ ಯೂಸ್ ಮಾಡಬಹುದು ಅಂತ ಅನ್ನೋದನ್ನ ನೋಡೋಣ. ಮೂರನೇದಾಗಿ ಈ DJI ಕಂಪನಿಯವರು Action 2 ಆದ್ಮೇಲೆ Action 3, Action 4 ಅಂತ ಹೇಳಿ 2 ಹೊಸ ಕ್ಯಾಮೆರಾದನ್ನ ಬಿಟ್ಟಿದ್ದಾರೆ. ಈ 2024ರಲ್ಲಿ Action 2 ಕ್ಯಾಮೆರಾವನ್ನ ತಗೊಳ್ಳೋದು ವರ್ತ್ ಇದೆಯಾ ಇಲ್ವಾ? ಸೊ ನಾಲ್ಕನೇದಾಗಿ ಈ ಒಂದು Action 2 ಕ್ಯಾಮೆರಾ ಲಾಂಚ್ ಆದಾಗ ಸುಮಾರು 45,000 ರೂಪಾಯಿ, ಬಟ್ ನಾನು ಇದನ್ನ ತಗೊಂಡಿರೋದು ಬರೀ 12,500ಕ್ಕೆ. ಅದು ಹೇಗೆ ನಾನು ತಗೊಂಡೆ ಅನ್ನೋದನ್ನ ಲಾಸ್ಟಿಗೆ ಹೇಳ್ತೀನಿ. ಸೊ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಲೆಟ್ಸ್ ಗೆಟ್ ಸ್ಟಾರ್ಟೆಡ್. ಓಕೆ ಗೈಸ್, ಫಸ್ಟ್ ಹೋಗಿ ಅನ್ಬಾಕ್ಸಿಂಗ್ ಅನ್ನ ನೋಡ್ಕೊಂಡ್ ಬನ್ನಿ. ಇಲ್ಲಿದೆ DJI Osmo Action 2. ಇದು ಬಂದ್ಬಿಟ್ಟು ಪವರ್ ಕಾಂಬೋ, ನೀವು ನೋಡ್ಬೋದು ಇಲ್ಲಿ. ಸೊ ಇಷ್ಟು ದಿನ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳು ನಾನು ಮೊಬೈಲ್ನ ಯೂಸ್ ಮಾಡಿ ಅಪ್ಲೋಡ್ ಮಾಡಿದ್ದು, ನನ್ನ ಪೋಕೋ X3 ಮಾಡೆಲ್ನ ಮೊಬೈಲ್ನ. ಸೊ ಈಗ ಐ ಡಿಸೈಡೆಡ್ ಟು ಗೋ ವಿತ್ ಬೈಯಿಂಗ್ ದಿಸ್ ಆ್ಯಕ್ಷನ್ ಕ್ಯಾಮೆರಾ ಬಿಕಾಸ್ ನನ್ನ ವೀಡಿಯೋಸ್ ನೋಡಿರೋರಿಗೆ ಗೊತ್ತಿರ್ಬೋದು, ನಾನು ಬೈಕ್ನಲ್ಲಿ ಕೂಡ ಎಕ್ಸ್ಪ್ಲೋರ್ ಮಾಡಿ ವೀಡಿಯೋಸ್ನ ಹಾಕ್ತಾ ಇರ್ತೀನಿ ಅಲಾಂಗ್ ವಿತ್ ಸ್ಟುಡಿಯೋಸ್ ವೀಡಿಯೋಸ್. ಸೊ ಲೆಟ್ಸ್ ಅನ್ಬಾಕ್ಸ್ ದಿಸ್. ಸೊ ಇದನ್ನು ಕಂಪ್ಲೀಟಾಗಿ ರ್ಯಾಪ್ ಮಾಡಿದ್ದಾರೆ ಪ್ಲಾಸ್ಟಿಕ್ ಕೋಟಿಂಗಲ್ಲಿ. ಯು ಹ್ಯಾವ್ ಟು ಅನ್ರ್ಯಾಪ್ ದಿಸ್ ಕಂಪ್ಲೀಟ್ಲಿ. ಆ್ಯಂಡ್ ಅಕಸ್ಮಾತ್ ಇದೇನಾದರೂ ಓಪನ್ ಆಗಿದ್ದರೆ ಡೋಂಟ್ ಬೈ ದಿಸ್ ಪ್ರಾಡಕ್ಟ್, ರಿಟರ್ನ್ ಮಾಡಬೇಡಿ, ಬಿಕಾಸ್ ದಟ್ಸ್ ನಾಟ್ ಅ ರೈಟ್ ಪ್ರಾಡಕ್ಟ್. ಓಕೆ, ಸೊ ಪ್ಲಾಸ್ಟಿಕ್ ಅವರು ರಿಮೂವ್ ಮಾಡಿದ್ದೀವಿ. ದೆನ್ ಲೆಟ್ಸ್ ಸಿ ವಾಟ್ಸ್ ಇನ್ಸೈಡ್. Okay, it has got some manual instructions and yeah, so this is a manual instruction. Illi the camera, it's not getting focused. Yeah, well guys, illi the nodi camera. Feels really nice on the hand, very compact. So the power button, this is the screen, and this is the camera, 12 MP camera. Okay, let's see what else. So this is power adapter. This doesn't have the screen, idralli screen illa, but there is one more version. ಅದರಲ್ಲಿ ಬಂದ್ಬಿಟ್ಟು ಯು ಗೆಟ್ 2 ಸ್ಕ್ರೀನ್ಸ್, ಒನ್ ಆನ್ ದಿಸ್ ಕ್ಯಾಮ್ರಾ, ಹಿಂದ್ಗಡೆ ಒಂದು ಸ್ಕ್ರೀನ್ ಸಿಗುತ್ತೆ, ಆ್ಯಂಡ್ 1 ಸ್ಕ್ರೀನ್ ಆನ್ ದಿಸ್ ಅಡ್ಯಾಪ್ಟರ್. ಸೊ ಇಫ್ ಯು ಹ್ಯಾವ್ ಅ ಗುಡ್ ಬಜೆಟ್, ಐ ವುಡ್ ಸಜೆಸ್ಟ್ ಯು ಗೋ ವಿತ್ ದ್ಯಾಟ್. ಬಟ್ ಇದು ನನ್ನ ಪರ್ಪಸ್ಸಿಗೆ ಮೋರ್ ದೆನ್ ಎನಫ್, ಆ್ಯಂಡ್ ಫಾರ್ ದಿಸ್ ಪ್ರೈಸ್ ದಿಸ್ ಇಸ್ ಮೋರ್ ದೆನ್ ವರ್ತ್. ವೆಲ್, ಬೇರೇನಿದೆ. ಓಕೆ ಗೈಸ್, ಇಫ್ ಯು ಕ್ಯಾನ್ ಸಿ, ದಿಸ್ ಇಸ್ ಅ magnetic attachment. If you can see. Okay, let's see what else. On the USB charging cable ida, it's a type C port to type A port, and I think this is an adapter. Okay, so ಇದು you can use it to hang. ಇದನ್ನು ಕತ್ತಿಗೆ ನೇತಾಕೊಳ್ಳೋದಕ್ಕೆ, ಇಲ್ಲ ಚೆಸ್ಟಿಗೆ ಹ್ಯಾಂಗ್ ಮಾಡ್ಕೊಳ್ಳೋದಕ್ಕೆ ಕ್ಯಾಮ್ರಾನ ಇಲ್ಲಿ ಮೌಂಟ್ ಮಾಡಿ ಇದನ್ನು ಒಳಗಡೆ ಹಾಕ್ಕೊಂಡು ಟಿ ಶರ್ಟ್ ಹೊರಗಡೆ ಕ್ಯಾಮ್ರಾನ ಹಾಕೋಬೋದು ನೀವು. ಇಟ್ಸ್ ಅ ವೆರಿ ಗುಡ್ ಫೀಚರ್. ಸೊ ನೆಕ್ಸ್ಟ್ ಬಂದುಬಿಟ್ಟು ಅಡ್ಯಾಪ್ಟರ್. So
this is one of a good improvement I would say, because ಈ GoProದಲ್ಲೆಲ್ಲ ನೋಡಿದ್ರೆ ಈ ಅಡಾಪ್ಟರ್ ಹೇಗಿರುತ್ತೆ ಅಂದರೆ you have to connect that camera to this adapter and screw ಹಾಕಿ ತಿರುಗಿಸ್ತಾನೆ ಇರಬೇಕು. But in this it's very simple. I'll show you. See, you just have to stick this to. That's all. Mount this somewhere. ಈ ಅಡಾಪ್ಟರ್ನ ಎಲ್ಲಿ ಬೇಕಲ್ಲಿ ಹಾಕೊಳ್ಳಿ. Then you just release this whenever you want, and you want it back. You want this to be mounted to this adapter. Just that's all. You're good to shoot. Okay, that's all in the box. We'll see you in the specification section, guys. Okay, ಈಗ ಈ ಒಂದು ಕ್ಯಾಮ್ರಾವಿನ ಫೀಚರ್ಸ್ ಅಂಡ್ ಸ್ಪೆಸಿಫಿಕೇಶನ್ಸ್ ಅನ್ನ ನೋಡೋಣ. ಈ ಒಂದು ಕ್ಯಾಮ್ರಾದಲ್ಲಿ 4K 120 FPS ವರೆಗೂ ಶೂಟ್ ಮಾಡಬಹುದು. ಇದರಲ್ಲಿ ಬೋತ್ ಫೋಟೋಸ್ ಮತ್ತೆ ವಿಡಿಯೋಸ್ ಅನ್ನ ಶೂಟ್ ಮಾಡಬಹುದು. ಈ ಒಂದು ಕ್ಯಾಮ್ರಾದಲ್ಲಿ ಇನ್ಬಿಲ್ಟ್ ಆಗಿ 32 GB ವರೆಗೂ ನಿಮಗೆ ಆಟೋಮೆಟಿಕ್ ಆಗಿ ಮೆಮೊರಿ ಬರುತ್ತೆ. ಅದರಲ್ಲಿ ಅಪ್ ಟು 22.4 GB ವರೆಗೂ ನೀವು ಯೂಸ್ ಮಾಡ್ಕೋಬಹುದು. ಎಕ್ಸ್ಟರ್ನಲ್ ಆಗಿ ಇದರಲ್ಲಿ ಅಪ್ ಟು 256 GB ವರೆಗೂ SD ಕಾರ್ಡ್ ಅನ್ನ ಯೂಸ್ ಮಾಡಿ ನೀವು ವಿಡಿಯೋಸ್ ಅಂಡ್ ಫೋಟೋಸ್ ಅನ್ನ ಶೂಟ್ ಮಾಡ್ಕೋಬಹುದು. ಈ ಒಂದು ಕ್ಯಾಮರಾ ಇಟ್ ಕಮ್ಸ್ ವಿತ್ 10 ಮೀಟರ್ ವಾಟರ್ ಪ್ರೂಫ್ ಗೈಸ್. ಇದರಲ್ಲಿ ಯಾವುದೇ ವಾಟರ್ ಪ್ರೂಫ್ ಕೇಸ್ ಇಲ್ದಲೆ ನೀವು ಅಪ್ ಟು 10 ಮೀಟರ್ ವರೆಗೂ ಈ ಒಂದು ಕ್ಯಾಮ್ರಾವನ್ನ ನೀರೊಳಗೆ ತಗೊಂಡೋಗ್ಬೋದು. ಅಂಡ್ ಇದಕ್ಕೆ ನೀವು ವಾಟರ್ ಪ್ರೂಫ್ ಕೇಸ್ ಯೂಸ್ ಮಾಡಿದ್ರೆ ಅಪ್ ಟು 60 ಮೀಟರ್ ವರೆಗೂ ನೀವು ನೀರೊಳಗೆ ತಗೊಂಡೋಗ್ಬೋದು. DJ ಅವರು ಕೆಲವೊಂದು SD ಕಾರ್ಡ್ಸ್ಗಳನ್ನ ಅವರೇ ರೆಕಮೆಂಡ್ ಮಾಡಿದ್ದಾರೆ, ಅದನ್ನ ಬಿಟ್ಟು ಬೇರೆದನ್ನ ಯೂಸ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಅವರು ರೆಕಮೆಂಡ್ ಮಾಡಿರೋ ಎಲ್ಲ SD ಕಾರ್ಡ್ಸ್ ಅನ್ನ ನಾನು ಈ ಸ್ಕ್ರೀನ್ ಅಲ್ಲಿ ಹಾಕಿದ್ದೀನಿ, ನೋಡಿ ಅದನ್ನ ಯೂಸ್ ಮಾಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ನೋಡೋದಾದ್ರೆ ಈ ಒಂದು ಕ್ಯಾಮ್ರಾದಲ್ಲಿ ರಾಕ್ ಸ್ಟಡಿ ಅಂಡ್ 2.0 ಪ್ಲಸ್ ಹಾರಿಜಾನ್ ಸ್ಟಡಿ ಕೂಡ ಇದೆ. ಇದರಲ್ಲಿ ಲೈವ್ ಸ್ಟ್ರೀಮ್ ಮಾಡ್ಬೋದು, ಇದರಲ್ಲಿ ಸ್ಲೋ ಮೋಷನ್ ತೆಗಿಬೋದು, ಅಂಡ್ ಇದರಲ್ಲಿ ಹೈಪರ್ ಲ್ಯಾಪ್ಸ್ ಕೂಡ ಮಾಡ್ಬೋದು. ಅಂಡ್ ನೆಕ್ಸ್ಟ್ ಇದರ ಬ್ಯಾಟ್ರಿ ಬಗ್ಗೆ ನೋಡಿದ್ರೆ ಇದರ ಒಂದು ಪಾರ್ಟ್ ಆಫ್ ಬ್ಯಾಟ್ರಿ 580 ಮೆಗಾಹರ್ಟ್ಸ್ ಇದೆ. ಅಂಡ್ ಅಡಾಪ್ಟರ್ನ ನೋಡಿದ್ರೆ ಇದು 1300 ಮೆಗಾಹರ್ಟ್ಸ್ ವರೆಗೂ ಕೆಪಾಸಿಟಿ ಇದೆ. ಈ ಅಡಾಪ್ಟರ್ ಮತ್ತೆ ಕ್ಯಾಮ್ರಾದಲ್ಲಿರೋ ಬ್ಯಾಟ್ರಿನ ಯೂಸ್ ಮಾಡಿ ನೀವು ಅಪ್ ಟು 160 ಮಿನಿಟ್ಸ್ ವರೆಗೂ ಶೂಟ್ ಮಾಡಬಹುದು. ಚಾರ್ಜಿಂಗ್ ಕಡೆ ಬಂದ್ರೆ ಕ್ಯಾಮ್ರಾ ಮತ್ತೆ ಪವರ್ ಅಡಾಪ್ಟರ್ನ ಸೇರಿ ನೀವು ಕಂಪ್ಲೀಟ್ ಆಗಿ 100% ಚಾರ್ಜ್ ಮಾಡೋದಕ್ಕೆ ಸುಮಾರು 90 ಮಿನಿಟ್ಸ್ ಅಷ್ಟೇ ಆಗುತ್ತೆ. ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ ಇದರಲ್ಲಿರೋ ಬ್ಯಾಟ್ರಿ ರಿಮೂವಬಲ್ ಅಲ್ಲ. ಸೊ ನಿಮಗೇನಾದ್ರೂ ಈ ಒಂದು ಕ್ಯಾಮ್ರಾಗೆ ಎಕ್ಸ್ಟ್ರಾ ಬ್ಯಾಟ್ರಿನ ಪರ್ಚೇಸ್ ಮಾಡಬೇಕು ಅಂದ್ರೆ ಪವರ್ ಅಡಾಪ್ಟರ್ ಅನ್ನೇ ಪರ್ಚೇಸ್ ಮಾಡಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಇದರ ಯೂಸೇಜ್ ಅನ್ನ ನೋಡಿದ್ರೆ ಗೈಸ್ ಇದರ ಹೆಸರಲ್ಲೇ ಇದೆ, ಇಟ್ಸ್ ಅನ್ ಆಕ್ಷನ್ ಕ್ಯಾಮರಾ. ನೀವು ಯಾವ್ದಾದ್ರು ಅಡ್ವೆಂಚರಸ್ ಆಕ್ಟಿವಿಟೀಸ್ ಮಾಡ್ತಾ ಇದ್ದೀರಾ, ಲೈಕ್ ಯಾವುದೋ ಒಂದು ಮೋಟೋ ವ್ಲಾಗಿಂಗ್ ಮಾಡ್ತಾ ಇದ್ದೀರಾ, ಇಲ್ಲ ಯಾವುದೋ ಒಂದು ಮಾರ್ಕೆಟ್ ಅನ್ನ ಹೋಗಿ ಎಕ್ಸ್ಪ್ಲೋರ್ ಮಾಡಿ ವ್ಲಾಗ್ ಮಾಡಿ ಒಂದು ವಿಡಿಯೋವನ್ನು ಹಾಕ್ತಿದ್ದೀರಾ ಅಂದ್ರೆ ದಿಸ್ ಇಸ್ ದ ಸೂಟಬಲ್ ಕ್ಯಾಮ್ರಾ ಫಾರ್ ಯು. ಬಟ್ ನೀವೇನಾದ್ರೂ ಸ್ಟುಡಿಯೋದೊಳಗೆ ನಿಂತ್ಕೊಂಡು ನಂತರ ನೀವು ಮಾತಾಡ್ತಾ ಇದ್ದೀರಾ ಅಂತ ಅನ್ನೋದಾದ್ರೆ ಮೇ ಬಿ ನಿಮಗೆ ಸೂಟಬಲ್ ಆಗೋದಿಲ್ಲ. ಯಾಕಂದ್ರೆ ಇದರಲ್ಲಿ ಲೋ ಲೈಟ್ ಏನಿದೆ, ಲೋ ಲೈಟ್ ಅಲ್ಲಿ ಈ ಒಂದು ಕ್ಯಾಮ್ರಾ ಆಪರೇಷನ್ ಏನಿದೆ ತುಂಬಾ ಕಮ್ಮಿ ಇದೆ. ಬಿಕಾಸ್ ನಾನು ಟೆಸ್ಟ್ ಮಾಡಿ ನೋಡಿದ್ದೀನಿ, ಬೇಕಿದ್ರೆ ರಿಸಲ್ಟ್ಸ್ ನಾನು ನಿಮಗೆ ಹಾಕ್ತೀನಿ. ಸೊ ಸ್ಟುಡಿಯೋಗೆ ಇದು ಸೂಟಬಲ್ ಕ್ಯಾಮ್ರಾ ಅಲ್ಲ ನನ್ನ ಪ್ರಕಾರ. ಬಟ್ ನೀವು ಮೋಟೋ ವ್ಲಾಗಿಂಗ್ ಮಾಡ್ತಾ ಇದ್ದೀರಾ ಅಥವಾ ಯಾವುದಾದ್ರೂ ಅಡ್ವೆಂಚರಸ್ ಆಕ್ಟಿವಿಟೀಸ್ ಲೈಕ್ ಬೆಟ್ಟ ಹತ್ತೋದು ಈ ತರ ಏನಾದ್ರು ಮಾಡ್ತಿದ್ದೀರಾ ಅಂದ್ರೆ ದಿಸ್ ಇಸ್ ದ ಬೆಸ್ಟ್ ಕ್ಯಾಮ್ರಾ ಫಾರ್ ಯು ಅಟ್ ದಿಸ್ ಪ್ರೈಸ್. ಓಕೆ, ಮೂರನೇದಾಗಿ ಗೈಸ್, ಇಸ್ ಇಟ್ ವರ್ತ್ ಬೈಯಿಂಗ್ ಇನ್ 2024? ಇದು 2024ರಲ್ಲಿ ತಗೊಳ್ಳೋಷ್ಟು ವರ್ತ್ ಇದೆಯಾ ಇಲ್ವಾ? ಸಿ ಗೈಸ್, ಇದು ನಿಮ್ಮ ರಿಕ್ವೈರ್ಮೆಂಟಿಗೆ ಬಿಟ್ಟಿದ್ದು. ನೀವು ನಿಮ್ಮ ಚಾನಲ್ ಅಲ್ಲಿ ವ್ಲಾಗಿಂಗ್ ಮಾಡ್ತಾ ಇದ್ದೀರಾ, ಯಾವುದೋ ಒಂದು ಜಾಗಕ್ಕೆ ಹೋಗಿ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀರಾ, ಇಲ್ಲ ಒಂದು ಯಾವುದೋ ಹಿಲ್ ಸ್ಟೇಷನ್ ಅಲ್ಲಿ ಹೋಗಿ ವ್ಲಾಗಿಂಗ್ ಮಾಡ್ತಾ ಇದ್ದೀರಾ, ಇಲ್ಲ ಮೋಟೋ ವ್ಲಾಗ್ ಮಾಡ್ತಿದ್ದೀರಾ ಅಂತ ಅನ್ನೋದಾದ್ರೆ ದಿಸ್ ಇಸ್ ದ ಬೆಸ್ಟ್ ಕ್ಯಾಮ್ರಾ ಫಾರ್ ಯು. ಅಂಡ್ ಆಲ್ಸೋ ನೀವೊಂದು ಯೂಟ್ಯೂಬರ್, ನಿಮಗೆ ಹೊಸದಾಗಿ ಒಂದು ಕ್ಯಾಮ್ರಾ ತಗೋಬೇಕು, ನಿಮ್ಮ ಹತ್ರ ಯಾವುದೂ ಕ್ಯಾಮ್ರಾನೇ ಇಲ್ಲ ಅಂತ ಅನ್ನೋದಾದ್ರೆ ಪ್ಲೀಸ್ ಗೋ ವಿತ್ ದಿಸ್. ಅಟ್ ದಿಸ್ ಪ್ರೈಸ್ ಇದೇ ಬೆಸ್ಟ್ ಕ್ಯಾಮ್ರಾ ನಿಮಗೆ ಸಿಗೋದು. ಅಂಡ್ ಈಗೆಲ್ಲ ಈ ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ಯಾವುದಾದ್ರು ಚೈನೀಸ್ದು ಕ್ಯಾಮ್ರಾಸ್ ಎಲ್ಲ ನೋಡಿರ್ಬೋದು, SJ ಕ್ಯಾಮ್, ಬೇರೆ ಬೇರೆ ಕಂಪ್ನಿದು ಆಲ್ಮೋಸ್ಟ್ 10 to 15K ವರೆಗೂ ಮಾರ್ತಾ ಇದ್ದಾರೆ. ನೀವು ಆ ಕ್ಯಾಮ್ರಾಸ್ ಅನ್ನೆಲ್ಲ ತಗೊಳ್ಳೋ ಬದಲು ಈ ಕ್ಯಾಮ್ರಾ ಬೆಸ್ಟ್ ಆಗಿರುತ್ತೆ. ಬಿಕಾಸ್ ಇದರ ಒಂದು ಕ್ವಾಲಿಟಿ ಏನಿದೆ ಆಸಮ್ ಆಗಿದೆ. ಇದರ ಬಿಲ್ಡ್ ಕ್ವಾಲಿಟಿ ಆಗಲಿ, ಇದರ ಒಂದು ಶೂಟಿಂಗ್ ಕೆಪಾಸಿಟಿ ಆಗಲಿ, ಇದೊಂದು ವಾಟರ್ ಪ್ರೂಫ್ ಆಗಲಿ ತುಂಬ ಜೆನ್ಯೂನ್ ಆಗಿದೆ ಪ್ರಾಡಕ್ಟು. ಬೇರೆ ಚೈನೀಸ್ ಪ್ರಾಡಕ್ಟ್ಸ್ಗೆ ಕಂಪೇರ್ ಮಾಡಿದ್ರೆ ನೀವು ಕಣ್ಣು ಮುಚ್ಕೊಂಡು ನಿಮ್ಮ ಬಜೆಟ್ ಇದೆ, ಇದೇ ನಿಮ್ಮ ಫಸ್ಟ್ ಕ್ಯಾಮ್ರಾ, ನೀವು ಆಕ್ಷನ್ ಕ್ಯಾಮ್ರಾನೇ ಯೂಸ್ ಮಾಡಿಲ್ಲ ಅನ್ನೋದಾದ್ರೆ ಖಂಡಿತವಾಗ್ಲಿ ಈ ಕ್ಯಾಮ್ರಾನ ತಗೋಬಹುದು. ಇಟ್ ಈಸ್ ವರ್ತ್ ಬೈಯಿಂಗ್ ಇನ್ 2024. ಅದಕ್ಕೆ ತಾನೇ ನಾನು ತಗೊಂಡು ವಿಡಿಯೋ ಆಗ್ತಾ ಇರೋದು. ಓಕೆ, ಕೊನೆಯದಾಗಿ ಹೌ ಡಿಡ್ ಐ ಗೆಟ್ ದಿಸ್ ಅಟ್ 12.5K rupees? ಸೊ ಗೈಸ್, ನಿಮಗೆ ಗೊತ್ತಿರ್ಬೋದು ಈ ಒಂದು ಆಕ್ಷನ್ 2 ಕ್ಯಾಮ್ರಾ ಲಾಂಚ್ ಆದಾಗ ಸುಮಾರು 45,000 INR. ಬಟ್ ಈಗ ಇದು ಅಮೆಝಾನ್ ಅಂಡ್ ಫ್ಲಿಪ್ಕಾರ್ಟ್ ಅಲ್ಲಿ ಸುಮಾರು 16,000ಕ್ಕೆ ಮಾರಾಟ ಆಗ್ತಾ ಇದೆ. ಓಕೆ, ನನಗೆ ಇದು 12,500ಕ್ಕೆ ಸಿಕ್ತು ಗೈಸ್. ನೋಡಿ, ನನ್ನ ಹತ್ರ ಆಲ್ರೆಡಿ 2,000ದು ಕೂಪನ್ ಇತ್ತು. ಅಂಡ್ ನಾನು ಇದನ್ನು ಅಮೆಝಾನ್ ಅಲ್ಲಿ ತಗೊಂಡಿದ್ದು. ಅಮೆಝಾನ್ ಅಲ್ಲಿ ನಾನು ತಗೋಬೇಕಾದ್ರೆ HDFC ಅಲ್ಲಿ ಸುಮಾರು 1,500 ಆಫರ್ ಏನೋ ಹೋಗ್ತಾ ಇತ್ತು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿದ್ರೆ. ಸೊ ಅದಕ್ಕೆ ನನಗೆ ಇಷ್ಟು ಕಮ್ಮಿ ಪ್ರೈಸಿಗೆ ಸಿಕ್ಕಿದೆ. ಪಕ್ಕ ಕಮೆಂಟಲ್ಲಿ ಬಂದು ಕ್ಯಾಕ್ರೆಸ್ ಹೋಗಿದ್ದಾರೆ ನಮ್ಮ ಮಕ್ಕಳು. ಸಿ ಗೈಸ್, ನೀವು ಇದನ್ನ ₹1 ಡಿಸ್ಕೌಂಟ್ ಇಲ್ಲದೆ 16,000ಕ್ಕೂ ತಗೊಂಡ್ರು ಇದು ವರ್ತೇನೆ.
ಬಿಕಾಸ್ ನೋಡಿ ನಮ್ಮ ಇಂಡಿಯಾದಲ್ಲಿ ಈ ಒಂದು ಕ್ಯಾಮ್ರಾ ಅಷ್ಟೊಂದು ಪಬ್ಲಿಸಿಟಿ ಆಗಿಲ್ಲ, ಬಟ್ ನೀವು ಯೂಟ್ಯೂಬಲ್ಲಿ ಹೋಗಿ ಆ್ಯಕ್ಷನ್ 2 ಬಗ್ಗೆ ಸರ್ಚ್ ಮಾಡಿದ್ರೆ ತುಂಬ ಫಾರಿನ್ ಚಾನಲ್ಸ್ಗಳು ಹಾಕಿರೋ ವೀಡಿಯೋಸ್ಗಳು ಬರುತ್ತೆ. ಬಿಕಾಸ್ ಅಲ್ಲಿ ಈ ಒಂದು ಕ್ಯಾಮ್ರಾ ತುಂಬಾ ಪಾಪ್ಯುಲರ್ ಆಗಿದೆ. ಬಿಕಾಸ್ ಇದರ ಯೂಸೇಜ್ ಏನಿದೆ ಫಾರಿನಲ್ಲಿ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಬಟ್ ಇಂಡಿಯಾದಲ್ಲಿ ಈ ಒಂದು ಕ್ಯಾಮ್ರಾ ಲಾಂಚ್ ಆದಾಗ ಅಷ್ಟೊಂದು ಹೈಪ್ ಇರಲಿಲ್ಲ, ಬಿಕಾಸ್ ಈ DJI ಅನ್ನೋದು ಒಂದು ಹೊಸ ಬ್ರ್ಯಾಂಡ್ ಆಗಿತ್ತು ಇಂಡಿಯಾಗೆ. ಬಟ್ ಆ್ಯಕ್ಷನ್ 3 ಏನಿದೆ ಅದರ ಕ್ವಾಲಿಟಿಯನ್ನು ಪ್ರೂವ್ ಮಾಡಿದ್ರು. ಆ್ಯಂಡ್ ಆ್ಯಕ್ಷನ್ 4 ಇನ್ನೂ ಕೂಡ ಅದರ ಒಂದು ಲೆನ್ಸ್ನ ಇಂಪ್ರೂವ್ ಮಾಡಿ ಇನ್ನೂ ಕೂಡ ಕ್ವಾಲಿಟಿನ ಇಂಪ್ರೂವ್ ಮಾಡಿದ್ರು. ಸೊ ಹಾಗಾಗಿ ಈ ಒಂದು DJI ಈಗ ಒಂದು ಒಳ್ಳೆ ಪ್ರಾಡಕ್ಟ್ ಆಗಿ ಇಂಡಿಯಾದಲ್ಲಿ ಪಾಪ್ಯುಲರ್ ಆಗಿದ್ದಾರೆ. ಸೊ ಹಾಗಾಗಿ DJI ಇಸ್ ಅ ವೆರಿ ಗುಡ್ ಬ್ರ್ಯಾಂಡ್. ನೋಡಿ ಗೈಸ್, ನಿಮಗೆ ಇಷ್ಟ ಆದರೆ ತೊಗೊಳ್ಳಿ, ಇಲ್ಲ ಅಂದರೆ ಬೇಡ. ನಾನು ತೊಗೊಂಡಿದ್ದೀನಿ, ಸೊ ನನ್ನ ಅನಿಸಿಕೆನ ಶೇರ್ ಮಾಡ್ತಾ ಇದ್ದೀನಿ. ಸೊ ತೊಗೊಳ್ಳೋದಕ್ಕೆ ಇಷ್ಟ ಇದ್ರೆ ತೊಗೊಳ್ಳಿ, ನಿಮಗೆ ಬೇಕು ಅನ್ಸಿದ್ರೆ ತೊಗೊಳ್ಳಿ, ಇಲ್ಲಾಂದರೆ ಬೇಡ ಅಷ್ಟೇ. ಓಕೆ ಗೈಸ್, ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಸ್ಟೇ ಸೇಫ್, ಬಾಯ್.